ಅಲ್ಲಿ ಎರಡು ವಿಚಾರ. ಇದು ದೊಡ್ಡ ಕಟ್ಟಡ ನಿರ್ಮಾಣ ಬೇಡ, ಸಣ್ಣ ಕಟ್ಟಡ ನಿರ್ಮಾಣ ಮಾಡಿ ಅಂತ ಹೇಳಿದಾರಲ್ಲ, ಈ ಸಣ್ಣ ಕಟ್ಟಡದ ಗಾತ್ರ ಏನು, ಅದರ ಸೈಜ್ ಎಷ್ಟು, ಸ್ಕ್ವೇರ್ ಫೀಟ್ ಎಷ್ಟು, ಅಂದರೆ ಲೈಸೆನ್ಸ್ ತಗೊಂಡ ಮೇಲೆ ಮತ್ತೆ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಹೋಗ್ಬೋದಾ? ಈಗ ಸಣ್ಣ ಕಟ್ಟಡ ಅಂದರೆ 1,000 ಸ್ಕ್ವೇರ್ ಫೀಟ್, 800 ಸ್ಕ್ವೇರ್ ಫೀಟ್, ಒಂದು ಶೆಡ್ಡಿಗೆ ಲೈಸೆನ್ಸ್ ತಗೊಳ್ಳೋದು. ಲೈಸೆನ್ಸ್ ಕ್ಲಿಯರೆನ್ಸ್ ಆದಮೇಲೆ ಮತ್ತೆ ಅನಧಿಕೃತವಾಗಿ ಅದು ನಿರ್ಮಾಣ ಮಾಡ್ಕೊಂಡು ಹೋಗ್ಬೋದು. ಒಂದಿಷ್ಟು ಒಂದು 50 ರೂಮ್ಗಳು ರೆಸಾರ್ಟಿಗೆ ಅದು ಇದು ಮಾಡ್ಕೊಂಡು ಹೋಗ್ಬೋದು. ಈ ರೀತಿ ಮಾಡುತ್ತಾ ಅಥವಾ ಯಾವ ರೀತಿ ಅಂತೇಳಿ ಹೇಳಿ. ಮೊದಲು ಬಫರ್ ಝೋನ್ ಅಂತೇಳಿ ಹೇಳಿದರೆ ರಕ್ಷಿತ ಅರಣ್ಯದ 10 ಕಿಲೋಮೀಟರ್ ದೂರ ಇತ್ತು, ಒಂದು 3-4 ವರ್ಷಗಳ ಹಿಂದೆ. ಅದನ್ನು ತಕೊಂಡು ಬಂದು 1 ಕಿಲೋಮೀಟ್ರಿಗೆ ಇಳಿಸಿದರು. ಇನ್ನು ಈಗ ಅದನ್ನು ಮತ್ತೆ ಪುನಃ ಕಾನೂನನ್ನು ತಿದ್ದುಪಡಿ ಮಾಡಿ ಸಣ್ಣ ಕಟ್ಟಡಕ್ಕೆ ಅವಕಾಶ ಇದೆ ಅಂತ ಹೇಳಿದರು. ಇನ್ನು ಸ್ವಲ್ಪ ದೊಡ್ಡದು ಮಾಡಿ ಮಧ್ಯಮ ವರ್ಗದ ಕಟ್ಟಡಕ್ಕೆ ಅವಕಾಶ ಅಂತ ಮಾಡಿ. ಇನ್ನು ತೊಂದರೆ ಇಲ್ಲ, ರಕ್ಷಿತ ಅರಣ್ಯದಲ್ಲಿ ಈಗ ಪ್ರಾಣಿಗಳ ಸಂಖ್ಯೆ ಕಡಿಮೆ ಆಗಿದೆ, ಯಾವುದೇ ಪ್ರಾಣಿಗಳ ಓಡಾಟ ಇಲ್ಲ. ಆದ್ದರಿಂದ ಇನ್ನು ರಕ್ಷಿತಾರಣ್ಯದ ಮಧ್ಯೆ ಕೂಡ ನೀವು ಅಕ್ರಮ ಸಕ್ರಮದಲ್ಲಿ ಜಾಗ ಮಂಜೂರು ಮಾಡಿಕೊಂಡು ಪಾರ್ಕಿಂಗ್ ಪ್ಲೇಸ್ಗಳನ್ನು, ಶಾಪಿಂಗ್ ಕಾಂಪ್ಲೆಕ್ಸ್ಗಳನ್ನು, ಪಿಕ್ಚರ್ ಟಾಕೀಸ್ಗಳನ್ನು ಮತ್ತು ಇದನ್ನೆಲ್ಲ ನಿರ್ಮಾಣ ಮಾಡ್ಬೋದು ಅನ್ನುವಂಥ ಆದೇಶ ಮುಂದೆ ಬಂದರೆ ಕೂಡ ಏನು ಆಶ್ಚರ್ಯ ಇಲ್ಲ. ಇದು ಶಂಕ ಊದಿದವರ ತಪ್ಪೋ ಅಥವಾ ಶಂಕದ್ದು ತಪ್ಪೋ ಈ ಸೌಂಡ್ ಬರಲಿಕ್ಕೆ, ಅಥವಾ ಶಂಕವನ್ನು ಬೇರೆಯವರು ಊದಿಸಿದ್ರಾ ಏನಂತೇಳಿ ಹೇಳಿ ಡೌಟ್ ಬರ್ತಾ ಉಂಟು. ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಕಟ್ಟಕಡೆಯ ಭರವಸೆಯ ಬೆಳಕನ್ನುವಂಥದ್ದು ನ್ಯಾಯಾಂಗ ವ್ಯವಸ್ಥೆ. ಅಲ್ಲಿಂದ ಈ ರೀತಿಯ ಆದೇಶಗಳೆಲ್ಲ ಈ ರೀತಿಯ ಪರಿಸರ ನಾಶಕ ಆಗ್ತಾ ಇದ್ದರೂ ಕೂಡ ಇಂಥ ಈ ಕೆಲವೊಂದು ಈ ಯೋಜನೆಗಳನ್ನು ಸುಪ್ರೀಂ ಕೋರ್ಟಿಗೆ ಸಣ್ಣ ಒಂದು ಲೈನ್ನ ಒಂದು ಜಜ್ಮೆಂಟ್ ಕೊಡ್ತದೆ. ಇದನ್ನು ಈಗ ದುರುಪಯೋಗ ಪಡಿಸ್ಕೊಂಡು ದೊಡ್ಡ ಮಟ್ಟದಲ್ಲಿ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಅರಣ್ಯ ಮೇಲೆ ಇದು ದೊಡ್ಡ ಮಟ್ಟದ ಒಂದು ಪರಿಣಾಮ ಬೀರ್ತಕ್ಕಂಥ ಸಾಧ್ಯತೆ ಹೆಚ್ಚಿದ್ರಲ್ಲಿ. ಆದ್ದರಿಂದ ಇಂಥ ಒಂದು ತೀರ್ಪುಗಳನ್ನು ವಿರುದ್ಧ ಸುಪ್ರೀಂ ಕೋರ್ಟ್ ಮರುಪರಿಶೀಲನೆ ಮಾಡಬೇಕು. ಹಾಗೆ ಸುಪ್ರೀಂ ಕೋರ್ಟಿಗೆ ಈ ರೀತಿಯ ತೀರ್ಪುಗಳನ್ನು ಕೊಡಿ ಅಂತೇಳಿ ಹೇಳಿ, ಅಂದರೆ ನಮಗೆ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಬಫರ್ ಝೋನ್ ಒಳಗೆ ಅನುಮತಿ ಕೊಡಿ ಅಂತ ಕೇಂದ್ರ ಸರ್ಕಾರ ಏನು ಸುಪ್ರೀಂ ಕೋರ್ಟಿಗೆ ಲೆಟ್ರ್ ಹಾಕ್ತದೆ, ಈ ಸರ್ಕಾರ ನಡೆಸ್ತಕ್ಕಂಥವ್ರಿಗೆ ಏನು ಮಾನ ಮರ್ಯಾದೆ ಇಲ್ವಾ, ಅಥವಾ ಈ ರೀತಿ ಒಂದು ಡಿಸಾಸ್ಟರ್ ಆಗ್ತಾ ಇದ್ರು ಕೂಡ ಅದು ಕಣ್ಣೆದುರುಗಡೆ ಇದ್ರು ಕೂಡ ಕಣ್ಣು ನೋಡಿಕೊಂಡು ಕಣ್ಣು ಮುಚ್ಕೊಂಡು ಕುಳಿತುಕೊಳ್ಳಿದೆ ಈ ಸರ್ಕಾರ ನಡೆಸೋ ಸರ್ಕಾರಕ್ಕೆ ಏನಾಗಿದೆ ಅನ್ನುವಂಥದ್ದು ಒಂದು ತುಂಬ ಬೇಸರ ಆಗ್ತದೆ. ಇದು ಜನಗಳಿಗೆ ಮತ್ತು ದೇಶಕ್ಕೆ ಭೂಮಿಗೆ ಮುಂದೆ ಬರ್ತಕ್ಕಂಥ ದೊಡ್ಡ ವಿಪತ್ತಿಗೆ ಇದೊಂದು ಮುನ್ನಡಿ ಬರಿತಾ ಇದ್ದಾರೆ ಈ ಸರ್ಕಾರ ನಡೆಸುವವರು ಮತ್ತು ಎಲ್ಲ ಅವರ ಪ್ರತಿನಿಧಿಗಳು ಸೇರಿಕೊಂಡು. ತುಂಬ ಬೇಸರ ಆಗ್ತದೆ.